ಕೊಡಗಿನಲ್ಲಿ ಮೂರನೇ ವಾರದ ವೀಕೆಂಡ್ ಕರ್ಫ್ಯೂಗೆ ಜನರಿಂದ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದ್ದು ಮಧ್ಯಾಹ್ನ 2 ಗಂಟೆಯ ಬಳಿಕ ಕೊಡಗು ಸ್ತಬ್ಧವಾಯಿತು. ಮಡಿಕೇರಿಯಲ್ಲಿ ಅಗತ್ಯ ವಸ್ತುಗಳ ಅಂಗಡಿ ಹೊರತುಪಡಿಸಿ ಉಳಿದೆಲ್ಲ ಅಂಗಡಿಗಳು ಬಂದ್ ಆಗಿತ್ತು. ಜನರಿಗೆ ಅಗತ್ಯ ವಸ್ತು ಖರೀದಿಗೆ ಮಾತ್ರ ಅವಕಾಶವಿದ್ದು ಹೋಟೆಲ್ಗಳಲ್ಲಿ ಪಾರ್ಸೆಲ್ಗೆ ಅನುವು ಮಾಡಿಕೊಡಲಾಗಿದೆ. ವ್ಯಾಪಾರ ಕುಂಠಿತವಾದರಿಂದ ವ್ಯಾಪಾರಸ್ಥರು ಕಂಗಾಲಾಗಿದ್ರು. ನಗರದಲ್ಲಿ ಆಟೋ ಸಂಚಾರ ಎಂದಿನಂತೆ ಇತ್ತು. ಮಧ್ಯಾಹ್ನ 2 ಗಂಟೆಯ ಬಳಿಕ ಅಂಗಡಿ ಮುಂಗಟ್ಟುಗಳೆಲ್ಲ ಬಂದ್ ಆಗಿದ್ದು ಜನರಲ್ ತಿಮ್ಮಯ್ಯ ವೃತ್ತ, ಇಂದಿರಾನಗರ ವೃತ್ತ ಸೇರಿ ಪ್ರಮುಖ ರಸ್ತೆಗಳು ಬಿಕೋ ಎನ್ನುತ್ತಿತ್ತು. ವಾಹನ ಸಂಚಾರ ಕೂಡ ವಿರಳವಾಗಿತ್ತು. ಇನ್ನು ಓಣಂ ಸಂಭ್ರಮಕ್ಕೆ ಕರ್ಫ್ಯೂ ಕೊಳ್ಳಿ ಇಟ್ಟಿದ್ದು ದೇಗುಲಗಳು ಬಂದ್ ಆಗಿದ್ದರಿಂದ ಭಕ್ತರಿಗೆ ನಿರಾಸೆಯಾಯಿತು. ನಗರದ ಪ್ರಮುಖ ದೇಗುಲಗಳು ಬಂದ್ ಆಗಿತ್ತು. ಇನ್ನು ವೀಕೆಂಡ್ ಕರ್ಫ್ಯೂ ಹಿನ್ನೆಲೆ ಪ್ರವಾಸಿ ತಾಣಗಳೆಲ್ಲ ಬಂದ್ ಆಗಿತ್ತು. ಆದರೆ ಮಾಂದಲಪಟ್ಟಿ ಪ್ರವಾಸಿ ತಾಣದತ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿದ್ರು. ಗೇಟ್ ಬಳಿಯಲ್ಲೇ ಪ್ರವಾಸಿಗರನ್ನು ತಡೆದ ಪೊಲೀಸರು ಖಡಕ್ ಸೂಚನೆ ನೀಡಿ ವಾಪಸ್ ಕಳುಹಿಸುತ್ತಿದ್ದ ದೃಶ್ಯ ಕಂಡುಬಂತು. ಉಳಿದಂತೆ ಜಿಲ್ಲೆಯಲ್ಲಿ ವೀಕೆಂಡ್ ಕರ್ಫ್ಯೂಗೆ ಜನರಿಂದ ಉತ್ತಮ ರೆಸ್ಪಾನ್ಸ್ ವ್ಯಕ್ತವಾಯಿತು. ಕರ್ಫ್ಯೂ ನಡುವೆ ಸ್ಥಳೀಯ ಆಡಳಿತ ಮಂಡಳಿಯ ಕಟ್ಟುನಿಟ್ಟಿನ ಸೂಚನೆ ಇದ್ದರೂ ಕೂಡ ಶನಿವಾರ ಸಂತೆಯಲ್ಲಿ ಎಂದಿನಂತೆ ಸಂತೆ ನಡೆಯಿತು. ಗ್ರಾಹಕರು ತರಕಾರಿ ಸೇರಿದಂತೆ ಅಗತ್ಯ ಸಾಮಗ್ರಿಗಳನ್ನು ಖರೀದಿಸಿದರು. ವ್ಯಾಪಾರಿಗಳು ಸಂತೆ ರದ್ದು ಮಾಡದಂತೆ ಮನವಿ ಮಾಡಿದ್ರು. ಇದು ಹಬ್ಬದ ಸಮಯವಾಗಿರೋದ್ರಿಂದ ನಾವು ಆದಾಯದ ನಿರೀಕ್ಷೆಯಲ್ಲಿರ್ತೇವೆ. ಸಂತೆ ರದ್ದು ಮಾಡಿದ್ರೆ ಜೀವನ ನಡೆಯಲ್ಲ. ಅಂತರ ಕಾಯ್ದುಕೊಂಡು ಸಂತೆ ನಡೆಸಲು ಅನುವು ಮಾಡಿಕೊಡಲಿ. ಸಂಪೂರ್ಣ ಸಂತೆಯನ್ನೇ ರದ್ದು ಮಾಡಿರೋದು ಕೊರೋನಾ ನಿರ್ಮೂಲನೆಗೆ ಮದ್ದಲ್ಲ. ಸಂಬಂಧಪಟ್ಟವರು ನಮ್ಮ ಕಷ್ಟ ಅರ್ಥ ಮಾಡಿಕೊಳ್ಳಲಿ. ಈ ವಾರ ಸಂತೆ ರದ್ದು ಅಂದಿರೋದ್ರಿಂದ ಜನರೇ ಬರ್ತಿಲ್ಲ. ವ್ಯಾಪಾರವಿಲ್ಲದೆ ನಷ್ಟ ಅನುಭವಿಸುವಂತಾಗಿದೆ ಎಂದು ವ್ಯಾಪಾರಿಗಳು ಅಳಲು ತೋಡಿಕೊಂಡಿದ್ದಾರೆ. ಪಂಚಾಯತಿಯಿಂದ ಬರೀ ಹಣ್ಣು ಹಂಪಲು ತರಕಾರಿ, ಬಾಕಿಯವರಿಗೆ ಹಾಕಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಬೇರೆಯವ್ರಿಗೂ ಹಾಕಂಗೆ ಒಂದು ವ್ಯವಸ್ಥೆ ಮಾಡಿಕೊಡಿ. ಪಾಪದವರು ಬಡವರೆಲ್ಲ ಇದ್ದಾರೆ, ಕೂಲಿ ಕಾರ್ಮಿಕರು ಇದ್ದಾರೆ, ತುಂಬಾ ತೊಂದರೆ ಆಯ್ತಾ ಇದೆ. ದೂರ ದೂರ ಕೂರಿಸ್ಬಿಟ್ಟು ನಮಗೆ ಸಂತೆಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತು. ನಮ್ಮ ನಮ್ಕ ನೆಂಟಿ ಮಕ್ಕಳೆಲ್ಲ ಇದಾರೆ, ಅವ್ ಕಾಲೇಜಿಗೆ ಸ್ಕೂಲಿಗೆಲ್ಲ ಫೀಸಿಗೆ ಬಿಟ್ಟಿಲ್ಲ. ನೀವು ಸಂತೆ ನಿಲ್ಸ್ತೀವಿ ಅಂದ್ರೆ ನಾವ್ ಎಲ್ಲಿಗೆ ಹೋಗೋದು? ಬಡವರು ಸಂತೆ ನಿಲ್ಸಿದ್ರೆ ಸಂತೆ ವ್ಯವಸ್ಥೆ ಬರೀ ತರಕಾರಿ ಹಣ್ಣು ಹಪ್ಪಳಿಗೆ ವ್ಯವಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಾವೆಲ್ಲಿಗೆ ಹೋಗೋದು? ನಾವು ಇದನ್ನೇ ನಮ್ಕೊಂಡು ಜೀವನ ಮಾಡ್ತಾ ಇರ್ತೀವಿ. ನಾವ್ ಎಲ್ಲಿ ಸರ್ ಹೋಗೋದು ಬೇಡ ಅಂದ್ರೆ, ಇವಾಗ ವರ್ಷದಲ್ಲಿ 4 ಹಬ್ಬ ಬರ್ತವೆ, ಆ ಹಬ್ಬದಲ್ಲಿ ಒಂಚೂರು 4 ಹಾಸು ಮಾಡ್ಕೊಂಡು ಹೆಂಡತಿ ಮಕ್ಕಳು ಸಾಕಣ ಅಂತ ಇರ್ತೀವಿ. ಅದನ್ನು ರದ್ದು ಮಾಡಿದ್ರೆ ನಾವ್ ಎಲ್ಲಿ ಹೋಗೋದು? ಅದಕ್ಕೆ ಎಲ್ಲರಿಗೂ ಸಾರ್ವಜನಿಕ ಎಲ್ಲರಿಗೂ ಒಂದು ವ್ಯವಸ್ಥೆ ಆಗಿ ಒಳ್ಳೇದಾಗ ಹಂಗೆ ಸಂತೆ ನಡೆಸ್ತಾ ಹಂಗೆ ಮಾಡಿಕೊಟ್ರೆ, ಒಂದೊಂದವ್ರಿಗೆ ಆಗ್ಲಿ ಒಂದು 4 ಗಂಟೆವ್ರಿಗಾಗ್ಲಿ ಮಾಡಿಕೊಟ್ರೆ ನಾವು ಒಂದು ಜೀವನ ಮಾಡ್ಕೊಳ್ತೀವಿ. ನಮ್ಮನ್ನು ಬೇಡ, ಅವರು ನಾಕಿ ಇವರು ನಾಕಿ, ನಾವೆಲ್ಲಿ ಹೋಗ್ತಾರೋ ಈ ಥರ ಮಾಡಿದ್ರೆ ಎಲ್ಲರಿಗೂ ಒಂದು ಒಳ್ಳೇದಾಗುತ್ತೆ. ಒಂದು ಈ ರೀತಿ ಒಂದು ಮಾಡ್ಕೊಡಕ್ಕೆ ಹೇಳಿ ಹಬ್ಬಗಳು ಅದು ಇದು ಎಲ್ಲ ಬರ್ತಾ ಇದೆ. ಸಂತೆಗಳೇ ಜೀವನ ನಮಗೆ. ಪ್ರತಿಯೊಂದು ಮಕ್ಕಳನ್ನ ಓದಿಸೋದು ಮಾಡಿದ್ರು ಎಲ್ಲ ಸಂತೆ ನಂಬಿಬಿಟ್ಟೆ ನಾವು ಜೀವನ ಮಾಡ್ತಿರೋದು. ನಮಗೆ ಈ ಹಬ್ಬ ಸಂತೆಗಳು ರಜಾ ಮಾಡಿಕೊಂಡು ಸಂತೆ ಹಾಕ್ಬೇಡಿ ಅಂದರೆ ನಮಗೆ ತುಂಬ ತೊಂದರೆ ಆಗ್ತಿದೆ. ಅದರಿಂದ ನಾವು ಪಂಚಾಯತಿಂದ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀವಿ, ಈ ಹಬ್ಬ ಸಂತೆಗಳು ಬರ್ತಾ ಇದ್ದಲ್ಲ ಅದರಿಂದ ಒಂದಿನ ಮುಂಚೆ ಕೊಟ್ಟರು ಪರವಾಗಿಲ್ಲ. ಈಗ ನೀವು ಶನಿವಾರ ಕೊಡೋದು, ಶುಕ್ರವಾರ ಕೊಟ್ಟರು ಪರವಾಗಿಲ್ಲ. ನಾವು ಸ್ವಲ್ಪ ವ್ಯಾಪಾರ ಮಾಡ್ಕೊಂಡು ಜೀವನ ತಳ್ಕೊಂಡು ಹೋಗಬೇಕು ಅಂತೇಳಿ ನಾವು ಕೇಳ್ತಿದ್ದೀವಿ. ಕೇರಳದ ನಾಡ ಹಬ್ಬ, ಭಾವೈಕ್ಯತೆಯ ಪ್ರತೀಕವಾದ ಓಣಂ ಹಬ್ಬವನ್ನು ಕೊಡಗಿನ ವಿವಿಧೆಡೆ ಸಂಭ್ರಮದಿಂದ ಆಚರಿಸಲಾಯಿತು. ಮಲಯಾಳಿ ಬಾಂಧವರು ಮನೆಯ ಮುಂದೆ ಹೂವಿನ ರಂಗೋಲಿ ಹಾಕಿ ಸಂಭ್ರಮಪಟ್ಟರು. ರಂಗೋಲಿ ಮಧ್ಯದಲ್ಲಿ ಹಣತೆ ಇಟ್ಟು ಬೆಳಗಿದ್ರು. ಮನೆಯಲ್ಲಿ ವಿವಿಧ ಬಗೆಯ ಖಾದ್ಯಗಳನ್ನು ಮಾಡಿ ಸವಿಯುವ ಮೂಲಕ ಅರ್ಥಪೂರ್ಣವಾಗಿ ಹಬ್ಬ ಆಚರಿಸಿದ್ರು. ಶನಿವಾರ ಸಂತೆಯಲ್ಲಿ ಸಂಭ್ರಮದಿಂದ ಓಣಂ ಹಬ್ಬ ನಡೆಯಿತು. ಪರಸ್ಪರ ಸಿಹಿ ವಿತರಿಸುವ ಮೂಲಕ ಹಬ್ಬದ ಶುಭಾಶಯ ಹಂಚಿಕೊಂಡ್ರು.
ಚಾಮರಾಜನಗರ ಸಮೀಪದ ಗುಡ್ಡೆಹುಸೂರು ವ್ಯಾಪ್ತಿಯಲ್ಲಿ ಕೊರೋನಾ ಕರಿಛಾಯೆಯ ನಡುವೆಯೂ ಓಣಂ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಸಾಂಪ್ರದಾಯಿಕ ಮೆರವಣಿಗೆ ಇಲ್ಲದಿದ್ರೂ ಪ್ರತಿ ಮನೆಗಳಲ್ಲಿ ಹಬ್ಬದ ಸಡಗರವಿತ್ತು. ಹೂವಿನ ಪೂಕಳಂ ಓಣಂ ಹಬ್ಬಕ್ಕೆ ಮೆರುಗು ತಂದಿತ್ತು. ಓಣಂ ಹಬ್ಬದ ವಿಶೇಷತೆ ಏನೆಂದರೆ, 10 ದಿನಗಳ ಕಾಲ ವಿವಿಧ ರೀತಿಯ ಹೂಗಳಿಂದ ಅಲಂಕೃತವಾದ ರಂಗೋಲಿಯನ್ನು ಹಾಕಿ ಮಾವೇಲಿ ತಂಬೂರನನ್ನು ಮನೆಗೆ ಕರೆಯುವ ಸಲುವಾಗಿ ಈ ಹಬ್ಬವನ್ನು ನಾವು ಆಚರಿಸುತ್ತೇವೆ. ಈ ಓಣಂ ಹಬ್ಬವನ್ನು ಅತಿ ಸಂಭ್ರಮದಿಂದ ಆಚರಿಸದೆ ತುಂಬಾ ಸರಳ ರೀತಿಯಲ್ಲಿ ಆಚರಿಸುತ್ತಿದ್ದೇವೆ. ಈ ಓಣಂ ಹಬ್ಬದ ಸಂದರ್ಭದಲ್ಲಿ ಆ ದೇವರಲ್ಲಿ ಬೇಡಿಕೊಳ್ಳುವುದೇನೆಂದರೆ, ಕೊರೋನಾದಿಂದ ಮುಕ್ತಗೊಳಿಸಿ ಬರುವ ವರ್ಷ ಎಲ್ಲರೂ ಈ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸುವಂತಾಗಲಿ. ಮಹಾಬಲಿ ಚಕ್ರವರ್ತಿ ತನ್ನ ಪ್ರಜೆಗಳನ್ನು ನೋಡಲು ಭೂಲೋಕಕ್ಕೆ ಆಗಮಿಸುವ ದಿನವನ್ನು ಮಲಯಾಳಿ ಬಾಂಧವರು ಹಬ್ಬವಾಗಿ ಆಚರಿಸುತ್ತಾರೆ. ಇನ್ನು ತಮ್ಮನ್ನು ನೋಡಲು ಆಗಮಿಸುವ ಮಹಾಬಲಿ ಚಕ್ರವರ್ತಿಯನ್ನು ಸ್ವಾಗತಿಸುವ ಸಲುವಾಗಿ ಹೂವಿನಿಂದ ರಂಗೋಲಿಯನ್ನು ಹಾಕಿ ಚಕ್ರವರ್ತಿಯನ್ನ ಸ್ವಾಗತಿಸುತ್ತಾರೆ. ಇದರ ಅಂಗವಾಗಿ ಜಿಲ್ಲೆಯ ವಿವಿಧೆಡೆ ಹಾಕಲಾಗಿದ್ದ ಪೂಕಳಂ ದೃಶ್ಯ ಗಮನ ಸೆಳೆಯುವಂತೆ ಇತ್ತು. ಹಬ್ಬದಂದು ಪುರುಷರು ಅಂಗಿ ಮತ್ತು ಪಂಚೆ ಧರಿಸಿದ್ರೆ, ಮಹಿಳೆಯರು ಬಿಳಿ ಬಣ್ಣದ ಸೀರೆಯೊಂದಿಗೆ ಚಿನ್ನದ ಬಣ್ಣದ ನರಿಯೆತ್ತು ಎಂದು ಕರೆಯಲಾಗುವ ಮೇಲಂಗಿಯನ್ನು ತೊಟ್ಟು ಸಂಭ್ರಮಿಸಿದ್ರು. ಜಮ್ಮು ಮತ್ತು ಕಾಶ್ಮೀರದ ತ್ರಾಲ್ ಅರಣ್ಯ ಪ್ರದೇಶದಲ್ಲಿ ಶನಿವಾರ ನಸುಕಿನಲ್ಲಿ ನಡೆದ ಗುಂಡಿನ ಕಾಳಗದಲ್ಲಿ ಜೈಷ್ ಎ ಮೊಹಮ್ಮದ್ ಸಂಘಟನೆಯ 3 ಉಗ್ರರನ್ನು ಭದ್ರತಾ ಪಡೆಗಳ ಜಂಟಿ ತಂಡ ಹೊಡೆದುರುಳಿಸಿದೆ. ಮೃತ ಉಗ್ರರ ಗುರುತನ್ನು ತಕ್ಷಣಕ್ಕೆ ಪತ್ತೆ ಹಚ್ಚಲು ಸಾಧ್ಯವಾಗಿಲ್ಲ. ಈ ಪ್ರದೇಶದಲ್ಲಿನ ಅರಣ್ಯ ಭಾಗದಲ್ಲಿ ವ್ಯಾಪಕ ಪತ್ತೆ ಕಾರ್ಯಾಚರಣೆ ಮುಂದುವರೆದಿದೆ. ದಕ್ಷಿಣ ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯಲ್ಲಿ ಈ ಕಾರ್ಯಾಚರಣೆ ನಡೆದಿದೆ. ಪೊಲೀಸರು, ಸಿಆರ್ಪಿಎಫ್ ಮತ್ತು ಸೇನೆಯ ಜಂಟಿ ತಂಡವು ನಾಗ್ಬೇರಾನ್ ತ್ರಾಲ್ನ ಅರಣ್ಯ ಪ್ರದೇಶದಲ್ಲಿನ ಎತ್ತರದ ಭಾಗದಲ್ಲಿ ಉಗ್ರರ ಹಾಜರಾತಿಯ ಕುರಿತಾದ ಮಾಹಿತಿ ಹಿನ್ನೆಲೆ ಶನಿವಾರ ನಸುಕಿನಲ್ಲಿ ಹುಡುಕಾಟ ನಡೆಸಿತ್ತು. ಕಾಡಿನಲ್ಲಿ ಅಡಗಿದ್ದ ಉಗ್ರರು ಈ ವೇಳೆ ಗುಂಡು ಹಾರಿಸಿದ್ದಾರೆ. ತಕ್ಷಣವೇ ಕಾರ್ಯೋನ್ಮುಖರಾದ ಭದ್ರತಾ ಸಿಬ್ಬಂದಿ ಪ್ರತಿದಾಳಿ ನಡೆಸಿ 3 ಜೈಷ್ ಉಗ್ರರನ್ನು ಹತ್ಯೆ ಮಾಡಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರ ಪೊಲೀಸರು ಹಾಗೂ ಭದ್ರತಾ ಸಿಬ್ಬಂದಿ ಕಳೆದ 3 ದಿನಗಳಲ್ಲಿ ನಡೆಸಿದ 3 ಎನ್ಕೌಂಟರ್ ಇದಾಗಿದೆ. ರಾಜ್ಯದ ಮಾಜಿ ಮುಖ್ಯಮಂತ್ರಿ ಹಾಗೂ ಹಿಂದುಳಿದ ವರ್ಗಗಳ ಹರಿಕಾರ ಡಿ ದೇವರಾಜ ಅರಸು ಅವರು ಎಲ್ಲರ ವಿಶ್ವಾಸದ ನಾಯಕನಾಗಿ ಜನಮಾನಸದಲ್ಲಿ ಉಳಿದುಕೊಂಡಿದ್ದಾರೆ ಎಂದು ಮಾಜಿ ಸಚಿವ ಎಂಸಿ ನಾಣಯ್ಯ ಅಭಿಪ್ರಾಯಪಟ್ಟರು. ಕೊಡಗು ಜಿಲ್ಲಾ ಅಹಿಂದ ಒಕ್ಕೂಟ ಮತ್ತು ಸಹಮತ ವೇದಿಕೆಯ ಜಂಟಿ ಆಶ್ರಯದಲ್ಲಿ ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ನಡೆದ ದಿವಂಗತ ಡಿ ದೇವರಾಜ ಅರಸು ಅವರ 106 ಜನ್ಮದಿನಾಚರಣೆ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಡಿ ದೇವರಾಜ ಅರಸು ಅವರು ಶಾಸಕ ಸ್ಥಾನದಿಂದ ಮಂತ್ರಿ ಪದವಿ ಅಲಂಕರಿಸಿದ್ದು ಮಾತ್ರವಲ್ಲದೆ 7 ವರ್ಷಗಳಿಗೂ ಅಧಿಕ ಕಾಲ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಪಾರ ಕೊಡುಗೆ ನೀಡಿದ್ದಾರೆ ಎಂದು ಸ್ಮರಿಸಿದರು. ಇದೇ ಸಂದರ್ಭ ಹಿರಿಯ ಕಾರ್ಮಿಕ ನಾಯಕ ಪಿಆರ್ ಭರತ್, ಗಾಯಕ ಎಂಎಂ ಲಿಯಾ ಕತಾಲಿ, ಸಮಾಜ ಸೇವಕ ಹಾಗೂ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎಚ್ಎಲ್ ದಿವಾಕರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭ ಸಹಮತ ವೇದಿಕೆಯ ಅಧ್ಯಕ್ಷ ಟಿಪಿ ರಮೇಶ್, ಅಹಿಂದ ಒಕ್ಕೂಟದ ಅಧ್ಯಕ್ಷ ಟಿಎಂ ಮುದ್ದಯ್ಯ, ಉಚ್ಚ ನ್ಯಾಯಾಲಯದ ಹಿರಿಯ ನ್ಯಾಯವಾದಿಗಳಾದ ಎಚ್ಎಸ್ ಚಂದ್ರಮೌಳಿ, ಎಎಸ್ ಪೊನ್ನಣ್ಣ ಮತ್ತಿತರರು ಇದ್ದರು.